It's scary. ಸ್ನಾನ ಮಾಡ್ತೀನಿ ಬೆಳಗ್ಗೆ ಎದ್ದ ತಕ್ಷಣ. ಇವತ್ತು ನೇಚರ್ ವಾಕ್ ಪ್ಲ್ಯಾನ್ ಆಗಿದೆ. ಸಫಾರಿ ಇಲ್ಲ ಇವತ್ತು, ಇಟ್ಸ್ ಜಸ್ಟ್ ನೇಚರ್ ವಾಕ್ ಮಾಡಿಕೊಂಡು ನೇಚರ್ನ ಸವಿಯೋದು ಅಂತ. ಬಟ್ ಐ ಆ್ಯಕ್ಚುಲಿ ಡೋಂಟ್ ನೋ ಹೇಗಿರುತ್ತೆ, ಏನು ಎತ್ತ, ಯಾವ್ಯಾವ ಪ್ರಾಣಿಗಳನ್ನ ಮೀಟ್ ಮಾಡ್ತೀವಿ ಮತ್ತು ಏನು ನೇಚರಲ್ಲಿ ಏನನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅಂತ. ಸೊ ಐ ಆಮ್ ಪ್ರಿಟಿ ಎಕ್ಸೈಟೆಡ್. ಬನ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇದು ಎಂಟ್ರೆನ್ಸ್ ಅಲ್ಲಿ ನೋಡ್ತಿರುವಂತ ಬ್ಯೂಟಿ. ಇಲ್ಲಿದ್ದಾರೆ ಇನ್ನೊಂದು ಬ್ಯೂಟಿ. ಪಾಪ ಅದೇ ರಿಯಲೈಸ್ ನಂದು ಶಾರ್ಟ್ಸ್ ಇಲ್ಲ ಅಂತ ಈ ವ್ಲಾಗ್ಗೆ. ದೆನ್ ದೇ ಥಾಟ್ ಓಕೆ ತಗೊಳ್ಳೋಣ ನಾವು ಶಾರ್ಟ್ಸ್. ಇಲ್ಲ ಆಯ್ತು ರೆಡಿ ನಾ ನೇಚರ್ ವಾಕ್ಗೆ. ಇದು ಯಾಕೆ ರಿಯಲೈಸ್ ಆಯ್ತು ಅಂದ್ರೆ ನಾವು ನಿಂಬೋಟಲ್ಲೇ ಹೋಗ್ತಿರೋದ್ರಿಂದ ಒಂಚೂರು ಮುಂದೆ ಶುರು ಮಾಡಿದ್ವಿ ನಾವು, ಹಂಗಾಗಿ ನಮಗೆ ಗೊತ್ತು ಏನಾಗುತ್ತೆ. ಕರೆಕ್ಟ್. ಥ್ಯಾಂಕ್ಸ್ ಫಾರ್ ರಿಯಲೈಸಿಂಗ್. ದೇವಸ್ಥಾನ ಮಹಾರಾಜ್ ಟೈಮ್ ಇದ್ದಾಗ ಇದೆಲ್ಲ ಟೆಂಪಲ್ ಇರಲಿಲ್ಲ. ಯಾವಾಗ ಒಂದ್ಸರಿ ಕ್ಯಾತೇಶ್ವರ ಟೆಂಪಲ್ ಇಲ್ಲದೆ ಇರ್ಬೇಕಾದ್ರೆ ಅದು ಏನಾಗಿತ್ತು ಅಂದರೆ ಈ ದೀಪಗಳಿಗೆ ಹಚ್ತಾರಲ್ಲ, ಸುತ್ತ ಬಟ್ಟೆಗಳು ಇಡ್ತಾರಲ್ಲ, ಅದನ್ನು ಹಚ್ಚಿರ್ಬೇಕಾದ್ರೆ ಇಡೀ ಫಾರೆಸ್ಟ್ ಎಲ್ಲ ಹತ್ಕೊಂಡ್ಬಿಟ್ಟಿತ್ತು. ಆಮೇಲೆ ಇದೆಲ್ಲ ಟೆಂಪಲ್ ಕಟ್ಟಿ. ಸ್ನಾನ ಮಾಡಿದ್ದೀರಾ? ಸ್ನಾನ ಮಾಡ್ತೀನಿ ಬೆಳಗ್ಗೆ ಎದ್ದ ತಕ್ಷಣ. ಮೊನ್ನೆ ಬೆಳಗ್ಗೆನೆ ಸಫಾರಿ ಮುಂಚೆನೂ ಸ್ನಾನ ಮಾಡಿದ್ರು. ಹಂಗೆಲ್ಲ ಏನಿಲ್ಲ, ಇವಾಗ ವಾಯ್ಸ್ ಸರಿ ಇಲ್ಲ ತಾನೆ. ವಾಯ್ಸ್ ಸರಿ ಇಲ್ಲ ಅಂತ ಮಾತಾಡ್ತಾ ಇಲ್ವಂತೆ. ಈ ಮುದ್ದೆ ಹುಡುಗಿ ಮೇಲೆ ಎಂತ ಆಫ್ ಅಂದ್ರೆ ಹೆಣ್ಮಗು ಆಯ್ತು, ಇವಾಗ ಹುಡುಗಿ ಗೊತ್ತಾಯ್ತು ಗ್ಯಾಂಗ್ ಕಾಮಿಡಿ ಹೇಗಿರುತ್ತೆ. ಗೊತ್ತಾಯ್ತು. ಬಟ್ ಸಫಾರಿ ಟೈಮಲ್ಲಿ ಶಿ ಡಸಂಟ್ ಟಾಕ್ ಮಚ್. ಏನಿಲ್ಲ, ರೂಮಲ್ಲೂ ಮಾತಾಡಲ್ಲ. ಕೇಳಿ ನಾನು ಯಾವಾಗ್ಲೂ ಕಂಪ್ಲೇಂಟ್ ಇವ್ರ ಹತ್ರ, ರೀ ನಂಗೆ ಯಾಕೆ ಒಟ್ಟಿಗೆ ಮಲಗ್ತೀರಾ, ನೀವೇ ಮಾತಾಡಲ್ಲ ನಾನು ಮಾತಾಡಲ್ಲ. ಅವಳಿಗೆ ಯಾಕೆ ಮಾತಾಡಲ್ಲ ಅಂದ್ರೆ ಫಸ್ಟ್ ಆಫ್ ಆಲ್ ಸಫಾರಿ ಮುಗಿಸ್ಕೊಂಡು ವಿಲ್ ಬಿ ಟಯರ್ಡ್. ರೂಮಲ್ಲಿ ಬಂದ್ಮೇಲೆ ಮಾತಾಡ್ತಾಳೆ, ಒಂದು ಸ್ವಲ್ಪ ಸೈಲೆನ್ಸ್ ಬೇಕು ಅನ್ನೋ ಥರ ಫೀಲ್ ಇರುತ್ತೆ ಅವಳಿಗೆ ಅನ್ನೋ ಒಂದು ಬಾಯ್ ಬಿಟ್ಟು ಮರ್ಯಾದೆ ಇಲ್ಲದೆ ಕೇಳಿದೀನಿ, ಇಶಿ ಮಾತಾಡು ಇಶಿ, ನಾನು ನಿನ್ನ ಫ್ರೆಂಡ್ ಅಂತ ಇಲ್ಲಿದ್ದೀನಿ ರೂಮಲ್ಲಿ. ಸೊ ಇಫ್ ಯು ಗೈಸ್ ಕಮ್ ಟು BR ಹಿಲ್ಸ್, ದಯವಿಟ್ಟು ಕೆ ಗುಡಿಯಲ್ಲಿರೋ JLRಗೆ ಬರೋದನ್ನು ಮರಿಬೇಡಿ. ಇಲ್ಲಿ ರೂಮ್ಸ್ ಕೂಡ ಅಷ್ಟೇ ಕ್ಲೀನಾಗಿದೆ, ನೀಟಾಗಿದೆ. ಆ್ಯಂಡ್ ಫುಡ್ ಇಸ್ ಅಮೇಝಿಂಗ್, ಬಿ ಇಟ್ ನಾನ್ ವೆಜ್ ಆ್ಯಂಡ್ ವೆಜ್. ಸೊ ತುಂಬ ಚೆನ್ನಾಗಿತ್ತು ಊಟ. ಸ್ಕೇರಿ ನೀವೆಲ್ಲ ಹತ್ತಿ ಆಮೇಲೆ. Come on, Namratha. ನಡುಗುತ್ತೆ, ಕೆಳಗಡೆ ನೋಡ್ಬೇಡಿ, ಮೇಲ್ಗಡೆ ನೋಡ್ಕೊಂಡು ಹೋಗ್ತೀವಿ. Come on, Namratha. So how was your experience, Namratha Gowda? Very bad. ಮುಂದಕ್ಕೆ ಹಾಕಿ ಬಾಡಿ ವೇಟ್ ಅಷ್ಟೇ. ಇನ್ನೊಂದು ಕಾಲ ಒಳಗಡೆ ಹಾಕಿ ಮುಂದಕ್ಕೆ ಹಾಕಿ ಬಾಡಿ ವೇಟ್ ಅಷ್ಟೇ. ಇಳಿಯೋದು ಹೆಂಗೆ? ಹೋಗ್ತೀರಿ ಇಳಿಯೋದಂಗೆ
ಅಷ್ಟೇ ಅದು ಏನಾಗತ್ರಿ ಇವತ್ತು ಕೆಳಗಡೆ ಹೋಗುತ್ತೆ ವೆಯ್ಟ್ಗೆ ಅಷ್ಟೇ. ಇಲ್ಲ ಹೋಗಿ ಇಲ್ಲ ಇಲ್ಲ ಹೋಗಿ ಕಾಲಿಲ್ಲ ಅಷ್ಟೇ ಅಷ್ಟೇ ಹಂಗೋಗಿ ನೀವು ಸುಮ್ಮನೆ ಇಲ್ಲ ಇಲ್ಲ ನೀವು 10 ಜನ ಹತ್ತಿರ ಬೀಳಲ್ಲ. ಚೆನ್ನಾಗಿಲ್ವಾ ಇವಾಗ ಆಫೀಸ್ ಸ್ಲೀಪಿಂಗ್ ಐ ಆಮ್ ದ ಟಾಪ್ ಕ್ವೀನ್. ಬಿಗ್ ಬಾಸ್ ಹೆಂಗ್ ಮಾಡ್ತಾರೆ. ಉಳ್ತಾವ್ರಲ್ಲ ಗುರುವರು. ನಾವು ಪುನೀತ್ ರಾಜ್ಕುಮಾರ್ ನೆನಪಾಗ್ತಾರೆ. ಹೇ ಲವ್ಸ್ ದಿಸ್. ನೀ ಪುನೀತ ನೀ ನಮ್ಮ ಸ್ವಂತ. ಇವರು ಶಶಾಂಕ್ ಅಂತ. ಅವರು ಸ್ಟಾರ್ಟಿಂಗಲ್ಲೇ ಮಾತಾಡ್ಸೋಣ ಅಂದ್ಕೊಂಡೆ, ಬಟ್ ಹೀ ಈಸ್ ದ ಹೋಸ್ಟ್ ಆಫ್ ದ ಹೋಲ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಇಟ್ ವಾಸ್ ಅಮೇಝಿಂಗ್. ಥ್ಯಾಂಕ್ ಯು ಸೋ ಮಚ್ ಶಶಾಂಕ್ ಅವರೇ. ಯು ಕ್ಯಾನ್ ಫೈಂಡ್ ಹಿಮ್ ಆನ್ ಇನ್ಸ್ಟಾ. ನಿಮ್ಮದು ID ಹೇಳ್ಬಿಡಿ ಒಂದ್ಸತಿ. Dr.Shashank.Gowda. Dr.Shashank.Gowda. Bye Anupama Gowda. Bye Namratha Gowda. Thank you so much for inviting me. You're welcome. Yeah. Bye Ishtu Basha Gowda. Thank you so much for coming. And ಈ ವಿಡಿಯೋ ನೋಡಿದ್ದಕ್ಕೆ thank you so much. Bye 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 bye. Bye bye.